ಕೆರೆ ಕಟ್ಟೆಗಳಿರೋದೆ ರೈತರಿಗೆ ಮತ್ತು ಗ್ರಾಮಸ್ಥರಿಗೆ ಅನುಕೂಲವಾಗೋಕೆ. ಆದರೆ ರೈತರಿಗೆ ಅನುಕೂಲವಾಗಬೇಕಾದ ಕೆರೆಯ ದುರಸ್ತಿ ಮಾಡಿಸದೆ ರೈತರು ಸಂಕಷ್ಟಕ್ಕೆ ಸಿಲುಕಿರುವ ಘಟನೆ ಕಂಡುಬಂದಿದೆ. ಯಳಂದೂರು ತಾಲೂಕಿನ ಹೊನ್ನೂರು ಗ್ರಾಮದ ಕೆರೆಯೇ ದುರಸ್ತಿಯಾಗಬೇಕಾದ ಕೆರೆಯಾಗಿದೆ. ಈ ಕೆರೆಯು ಸುಮಾರು 640 ಎಕರೆ ವಿಸ್ತೀರ್ಣವಾಗಿದ್ದು 900 ಎಕರೆ ಜಮೀನಿಗೆ ನೀರುಣಿಸುವ ಕೆರೆಯಾಗಿದೆ. ಈ ಕೆರೆಯ ನೀರನ್ನು ನಂಬಿ ಹಿಡುವಳಿದಾರರು ವರ್ಷಕ್ಕೆ ಎರಡು ಬೆಳೆ ಬೆಳೀತಾ ಇದ್ರು. ಆದರೀಗ ಒಂದು ಬೆಳೆ ಬೆಳೆಯುವುದೇ ತುಂಬಾ ಕಷ್ಟವಾಗ್ತಿದೆ. ಕೆರೆಯಲ್ಲಿರುವ ನೀರಿನ ತೂಬು ದುರಸ್ತಿಯಾಗಿ ನೀರೆಲ್ಲ ಸೋರಿಕೆಯಾಗ್ತಿದೆ. ಈ ಸಮಸ್ಯೆಯ ಬಗ್ಗೆ ಅಧಿಕಾರಿಗಳಿಗೆ ತಿಳಿಸಿದ್ರು. ಯಾವೊಬ್ಬ ಅಧಿಕಾರಿಗಳು ರೈತರ ಮನವಿಗೆ ಕೊಂಚಿತ್ತು ಕ್ಯಾರೆ ಅಂದಿಲ್ಲ. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದು ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸಬೇಕೆಂದು ಒತ್ತಾಯಿಸಿದ್ದಾರೆ. ಕರ್ಕೊಂಡು ಹೋಗ್ತಿದ್ದಾರೆ ಸರ್, ಈ ತೂಪಾಣದಲ್ಲೂ ಸಾಕಾಗಿ ಹತ್ತಿರ ಹತ್ತಿರದ್ರೆ